ಸುಮಾರು ಆರು ಆರು ಮಾಸ್ಕ್ಗಳು ಒಂದೊಂದು ಸ್ಯಾನಿಟೈಸರ್ ಬಾಟ್ಲುಗಳನ್ನ ಕೊಡ್ತಾ ಇದ್ದೀವಿ. ಎಲ್ಲ ಸುರಕ್ಷತೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಎಲ್ಲ ಡಾಕ್ಟ್ರುಗಳು ಪ್ರತಿಯೊಂದು ಪರೀಕ್ಷಾ ಕೇಂದ್ರದ ಆಧರಿಸಿ ನೋಡ್ಕೋಬೇಕು ಅಂತ ಸಹ ಹೇಳಿದ್ದೀವಿ. ಸೂಕ್ಷ್ಮ ಆಯಾ ಸೆಂಟರ್ಗಳಲ್ಲಿ ಸಾಧ್ಯವಾದರೆ ಹೋಗಿ ಅವ್ರಿಗೆಲ್ಲ ಮಾಸ್ಕ್ ವಿತರಣೆ ಮಾಡಿ ಸ್ಯಾನಿಟೈಸರ್ ಕೊಟ್ಟು ಅವ್ರ ಧೈರ್ಯ ತುಂಬಿಸ್ತಾರೆ. ಈಗ ಏನಾಗುತ್ತದೆ, ಇದು ಪರೀಕ್ಷಾ ಸಮಯ, ಅವ್ರಿಗೆ ಯಾವುದೇ ಕಾರಣಕ್ಕೂ ಮೆಂಟಲ್ ಟಾರ್ಚರ್ ಆಗಬಾರ್ದು, ಟೆನ್ಷನ್ ಮಕ್ಕಳವರೆಗೆ ಎಲ್ಲ ರೀತಿಯ ವ್ಯವಸ್ಥಿತವಾಗಿ ನಾನು ಸುರಕ್ಷಿತವಾಗಿದ್ದೀನಿ ಅಂತಕ್ಕಂಥ ಭಾವನೆ ಮೂಡಿಸ್ತಕ್ಕಂಥ ನಮ್ಮ ಕರ್ತವ್ಯ. ಯಾಕಂದ್ರೆ ಇಂಥ ಸಂದಿಗ್ಧ ಸ್ಥಿತಿ ಧೈರ್ಯ ಹೇಳಿದ್ದಾರೆ ವಿದ್ಯಾರ್ಥಿಗಳು. ನಾಳೆ 3 ಗಂಟೆಗೆ ಒಂದು ಸಭೆ ಮಾಡಿ ತಾಳ್ಮಡಿಗೆ ತಾಲೂಕು ಮಟ್ಟದ ಎಲ್ಲ ಮಾಹಿತಿ ಅವರಿಗೆ ಅನೌನ್ಸ್ ಮಾಡಿದ್ದಾರೆ. ನಾವು ಮಾಸ್ಕ್ ಕೊಡ್ತಕ್ಕಂಥದ್ದು ಪ್ರತಿಯೊಂದು ಕೊಡ್ತಕ್ಕಂಥ ಅನೌನ್ಸ್ ಆಗಿದೆ. ನಾಳೆ ಮತ್ತೊಮ್ಮೆ ಏನೇನು ಈಗ ಸಭೆ ಮಾಡಿದ ಪ್ರಯೋಜನ ಆಗಿಲ್ಲ, ಆಯಾ ಸೆಂಟರ್ಗಳಿಗೆ ಹೋಗಿ ಏನೇನು ಪೂರ್ವ ಸಿದ್ಧತೆ ಮಾಡಿದ್ದಾರೆ ಅಂದರೆ ಅಲ್ಲಿ ಅದನ್ನು ಅಧಿಕಾರಿ ಸ್ವಂತ ದುಡ್ಡಿಂದ ಎಲ್ಲ ದುಡ್ಡಿನಿಂದ ಎಲ್ಲವನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಏನೇನು ಮಾಡ್ತಾರೋ ಮಾಡಲಿ, ನಾವು ನಮ್ಮ ಸ್ವಂತ ದುಡ್ಡಿಂದ ನಾವಿವತ್ತು ನಾಳೆ ಎಲ್ಲವನ್ನ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ನಾಡಿದ್ದು ಅವ್ರ ಬೆಳಿಗ್ಗೆ ಮಕ್ಕಳುಗಳು ಅಲ್ಲಿ ಬಂದ ತಕ್ಷಣನೇ ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲವನ್ನು ಮಾಡ್ಕೊಡ್ತಾರೆ, ಕಡೆಗಣಿಸ್ತಾನೆ ಇರ್ತಾರೆ. ಅದರಲ್ಲಿ ಅನುಮಾನ ನಮಗೆ ಆದರೆ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಕ್ಷೇತ್ರ ಜನತೆ ಅವರ ಒಂದು ನಂಬಿಕೆಗೆ ಅರ್ಹಾದ ಸರ್ಕಾರ ನಮ್ಮ ಮಾತು ಕೇಳುತ್ತೋ ಜಿಲ್ಲಾಡಳಿತ ನಮ್ಮ ಮಾತು ಕೇಳುತ್ತೋ ಬೇರೆ ಪ್ರಶ್ನೆ. ಅದನ್ನ ಆಯಾಯ ಪ್ಲಾಟ್ಫಾರ್ಮ್ನಲ್ಲಿ ಕ್ವಶನ್ ಮಾಡ್ತಕ್ಕಂಥ ಅಧಿಕಾರ ನಮಗೆ ಇದೆ, ಅಲ್ಲಿ ಆ ವೇದಿಕೆಗಳಲ್ಲಿ ಮಾಡ್ತೀವಿ. ನಾಳೆ ನಡೀತಕ್ಕಂಥ ಪ್ರತಿಯೊಂದು ಈ ಎಕ್ಸಾಮಿನೇಷನ್ ಸಂಬಂಧಪಟ್ಟಾಗ ಎಲ್ಲ ರೀತಿಯ ಕ್ರಮ ತೆಗೆದುಕೊಂಡು ನಾಳೆ ಶಿವಮೊಗ್ಗ ಕೋರ್ಸ್ ಶಿಕ್ಷಣ ಕೊಟ್ಟಿದ್ದೀವಿ. ನಾವು ಸಹ ಖುದ್ದಾಗಿ ಹೋಗಿ ಪರಿಶೀಲನೆ ಕಳೆದ ಒಂದು ಸರ್ಕಾರ ಯಾವುದೇ ಆಡಳಿತ ಪಕ್ಷ ಇಲ್ಲ ಅಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ಶಾಸಕರನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಸರ್ವೇ ಸಾಮಾನ್ಯ. ಆದರೆ ಅದರೊಳಗಡೆ ನಾವು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ. ಆಯಾಯ ಊರುಗಳಲ್ಲಿ ಆಯಾ ಇವರು ಅವರ ಸ್ವಂತ ಪೊಲೀಸಿಂಗ್ ಮಾಡ್ಕೊಳ್ಳೋದವರು ಪೊಲೀಸ್ನರೇ ಕಾಯ್ಕೊಂಡು ಹೆಚ್ಚಾಗಿರೋ ಪೊಲೀಸ್ನವರು ಇಡೀ ನಮ್ಮ ತಾಲೂಕಲ್ಲಿ ಒಂದು 50 ಜನ ಪೊಲೀಸರು ಸಿಗಲ್ಲ. ನಮ್ದು ಇರೋದೇ 600 ತಿಂದರೆ ಹಳ್ಳಿಗಳಲ್ಲಿ 50 ಜನ ಪೊಲೀಸರು ಏನು ಕಾಯ್ತಾರೆ? ಅದಕ್ಕೆ ಹಳ್ಳಿ ನಾವೇ ಸಾರ್ವಜನಿಕರೇ ಹುಷಾರಾಗೋದು ಭಾಳ. ನಾವು ಕಬ್ಬನ್ನು ಬೆಳೆದಿದ್ವಿ, ನಾವೇ ಸ್ವತಃ ಆಲೆಮನೆಯೂ ಮಾಡಿಕೊಂಡಿದ್ದವರು. ನಮ್ಮ ತಾತನ ಕಾಲದಿಂದ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಕಬ್ಬನ್ನು ನಾವು ಸಪ್ಲೈ ಮಾಡ್ತಿದ್ದೆವು, ಅವ್ರ ಗಮನವಿಲ್ಲ. ಜೊತೆಗೆ ಸ್ವತಃ ನಾನು ಕೃಷಿಕ, ನಾನು ವಿದ್ಯಾರ್ಥಿ ದಶೆಯಿಂದ ಸಹ ಕಬ್ಬು, ಹಿಪ್ಪನೇರಳೆ, ಬದನೆಕಾಯಿ, ಟೊಮೊಟೊ ಹಣ್ಣು, ಕೋಸು, ಭತ್ತ, ರಾಗಿ, ಹುರುಳಿಕಾಳು ಎಲ್ಲ ರೀತಿಯ ವ್ಯವಸಾಯ ಮಾಡಿದ್ದೆವು. ಇನ್ನೂ ಸ್ವಲ್ಪ ನಾವು ರೈತರ ಮಗನಾಗಿ ರೈತರ ಕಷ್ಟ ಸುಖ ಎಲ್ಲ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಅವ್ರಿಗೆ ಅನುಮಾನ ಏನಾದರೂ ಬೇಕಾದರೆ ಸಂಬಂಧಪಟ್ಟ ದಾಖಲೆಗಳನ್ನು ತರಿಸ್ತೀವಿ ಸರ್. ಇನ್ನೊಂದು ಏನಂದ್ರೆ ನಾಳೆ ಮಂಗಲ ಏನಾದರೂ ಪಾಕಿಸ್ತಾನದಲ್ಲಿದೆಯಾ? ಮಂಗಳ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನ ಯಾವತ್ತೂ ಸಹ ಹೇಳಿಲ್ಲ. ನಾನು ಹೇಳಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರು ಮಾತಾಡ್ತಾ ಇರ್ತಕ್ಕಂಥ ಅವ್ರ ವಾಯ್ಸ್ನ ನಾನು ಹೇಳಿದ್ದೀನಿ ಅನ್ನೋದು ನನ್ನ ಅಭಿಪ್ರಾಯಗಳು, ಅದು ಸ್ವತಃ ನನ್ನದೇ ಅಭಿಪ್ರಾಯ ಅಂತಕ್ಕಂಥ ತಿಳ್ಕೊಂಡು ಅವ್ರ ಮೂಲಕ ಮಾತಾಡಿದ್ರೆ ಸರ್ಕಾರ ಕಬ್ಬು ಬೆಳೆದಿಲ್ಲ, ಎಲ್ಲ ಜನಪ್ರತಿನಿಧಿಗಳಿಗೆ ಮಾತಾಡ್ತಾರಲ್ಲ ಕಬ್ಬು ಬೆಳೀತಾರ, ಯಾರು ಕಬ್ಬು ಗದ್ದೆ ಹೋಗ್ತಾರ? ನಾವು ಜನಸಾಮಾನ್ಯದಿಂದ ಆಯ್ಕೆ ಆಗಿರ್ತಕ್ಕಂಥದ್ದು, ಜನರ ಅಭಿಪ್ರಾಯ ಮೂಡಿಸ್ತಕ್ಕಂಥದ್ದು ನಮ್ಮದು ಆದ್ಯ ಕರ್ತವ್ಯ. ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಇವ್ರು ಯಾರು ಜೊತೆಗೆ ಮುಂದೆ ಅದು ಪ್ರಭುತ್ವರು ಆಗ್ತಾರೆ ಅಂತ ಬಯಸ್ತೀವಿ. ಸರಿ, ಇಲ್ಲಾಂದ್ರೆ ಶುಗರ್ ಫ್ಯಾಕ್ಟ್ರಿ ಬಗ್ಗೆ, ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಇವರ ಯೋಚನೆ ಏನಿತ್ತು, ಇವರ ಆಲೋಚನೆ ಏನಾಯಿತು, ಈಗ ಏನಾಗಿದೆ ಅಂತಕ್ಕಂಥದ್ದು ಬಹಿರಂಗ ಪಡಿಸ್ಬೇಕಾಗ. ತೊಂದರೆ ನಿಮಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಅದು ಏನಾಗಿದೆ ನನಗೆ ಗೊತ್ತಿಲ್ಲ. ಅದು ಬಂದದಿರುವಂತೂ ಬಹಳ ಅದನ್ನು ಮಾಡಿಫೈ ಮಾಡಿ ಅದಕ್ಕೆ ಕತೆ ಕಟ್ಟಿ ಬಣ್ಣ ಕಟ್ಟಿ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಾವು ಕೇಳ್ತಾ ಕೂತಿದ್ದೇವೆ. ನನ್ನ ಸಂಸದರು ಒಂದು ಕಡೆ ಒಂದು ಲಾಬಿ ನಡೀತಾ ಇದೆ. ನಾನು ಹೇಳಿದಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದಿದ್ದರು. ಅದರಲ್ಲಿ ಜಿಲ್ಲಾ ಮಂತ್ರಿಗಳಿದ್ದರು, ನಾವು 6 ಜನ ಶಾಸಕರು ಭಾಗವಹಿಸಿದ್ವಿ, MNCಗಳು ಭಾಗವಹಿಸಿದ್ರು, ಕೆಲವು ರೈತ ಮುಖಂಡರು ಬಂದಿದ್ದರು. ಆದರೆ ಅಂಥ ಸಭೆಯಲ್ಲಿ ಬಂದು ಮಾತನಾಡದೆ ಸಪ್ರೇಟಾಗಿ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಕ್ಕಂಥದ್ದು
ಏನಿದ ರಹಸ್ಯ ಅನ್ನೋದನ್ನ ಚಿದಂಬರ ರಹಸ್ಯ ಏನು ಅಂತಕ್ಕಂಥದ್ದನ್ನ ಕಂಡುಹಿಡಿಯಬೇಕಾಗಿದೆ. ಕೆಸರಾಟ ಎಷ್ಟು ಮಟ್ಟಕ್ಕೆ ಸರಿ ಜನರು ಇದರಲ್ಲಿ ಕೆಸರಾಟ ಪ್ರಶ್ನೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ರು ಅವತ್ತು, ಶ್ರೀಮತಿ ಸುನಂದಾ ಜಯರಾಮ್ ಅವರು ಮಾತಾಡಿಕೊಂಡಾಗ, ನೋಡಮ್ಮ ನಾನು ಮಂಡ್ಯ ಶುಗರ್ ಫ್ಯಾಕ್ಟರಿಯನ್ನ ಖಾಸಗೀಕರಣ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ, ನಾನು ಆ ಜಿಲ್ಲೆಯ ಮಗ, ನಾನೇ ಕೆಟ್ಟಸು ತಗೊಳ್ಳಿ, ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ, ಸರ್ಕಾರವೇ ನಡೆಸ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಓಎಂಡಮ್ ಅಂತ ಅವರು ಮೈಂಡಲ್ಲಿ ಏನಕ್ಕೆ ಬಂತ ಗೊತ್ತಿಲ್ಲ, ಅವ್ರು ಸಡನ್ ಆಗಿ ಓಎಂಡಿ ಮೂಲಕ ನಡೆಸಬೇಕು, ಓಎಂಡಿ ಮೂಲಕ ಬಡ್ಕೊಳ್ತಾ ಇದ್ರು. ಆ ಸಂದರ್ಭ ಇಡೀ ಸಭೆ ಮುಖ್ಯಮಂತ್ರಿಗಳು ಸೇರಿ ಅದನ್ನ ಖಂಡಿಸಿದ್ರು. ಮುಖ್ಯಮಂತ್ರಿಗಳ ನಿರ್ಣಯ ಕೊನೆ ಅಲ್ವಾದು, ನಾವು ಮುಖ್ಯಮಂತ್ರಿಗಳು ಬಹುತೇಕ ಯಾವುದೇ ಲಾಭಿಗೆ ಮಣಿಯೋದಿಲ್ಲ ಅಂತ ಅನ್ಕೊಂಡಿದ್ವಿ. ಆದರೆ ಇದೆಲ್ಲ ಹೋಗಿ ಹೋಗಿ ಅವರನ್ನ ಕರ್ಕೊಂಡು ಭೇಟಿ ಮಾಡಿ ಭೇಟಿ ಮಾಡಬಾರ್ದು ಅಂತ ಹೇಳೋದಿಲ್ಲ, ಆದರೆ ಸಂಸದರು ಎಲ್ಲ ಶಾಸಕರು ಕರ್ಕೊಂಡು ಭೇಟಿ ಕೊಡಿದ್ರೆ ಇನ್ನೂ ಚೆನ್ನಾಗಿತ್ತು. ನಾವು ಬರೋಕಿಲ್ಲ ಅಂತ ಹೇಳಿದ್ವಾ, ಹಾಂ ಸ್ವಲ್ಪ ಅವರು ಯಡಿಯೂರಪ್ಪನವರು ಅವ್ರಿಗೆ ಕೈಗೆಟುಕ್ತಾರೆ, ನಮ್ಗೆ ಎಟಗಲ್ಲ, ಕರೆದಿದ್ರೆ ನಾವು ಹೋಗಿ ನಿಂತ್ಕೊತಿದ್ವಪ್ಪ, ಅವ್ರೇನು ಹೇಳ್ತಾರೆ ನಮ್ದು ಹೇಳ್ತಿದ್ವಿ. ಆದರೆ ಜನಪ್ರತಿನಿಧಿಗಳನ್ನ ಬಿಟ್ಬಿಟ್ಟು ಈ ಥರ ಲಾಬಿ ಮಾಡ್ಬಿಟ್ಟು ಎಷ್ಟು ಸರಿ? ರಕ್ಷಣೆ ಮತ್ತೊಂದು ಸಮಿತಿ ಬಗ್ಗೆ ಅಂತ ತಿಳುವಳಿಕೆ ಇಲ್ಲ, ಯಾಕೆ ನಾನು ಯಾವತ್ತು ಅಂತ ಅವರ ಚಳವಳಿಗಳು ಜಸ್ಟ್ ಹೋಗಿ ಕಾಮನಾಗಿ ಭಾಗವಹಿಸ್ಕೊಂಡಿದ್ದೇನೆ ಹೊರತು ನಾನು ಬಗ್ಗೆ ಇದು ನಾವು ಹೇಳ್ತಾ ಇರ್ತಕ್ಕಂಥ ಜನಸಾಮಾನ್ಯ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ದೊಡ್ಡ ನಿರ್ಧಾರವನ್ನು ಮಾಡಿತ್ತು ಕುಮಾರಸ್ವಾಮಿ ನೇತೃತ್ವ ಸರ್ಕಾರ. ಇದು ಬರೀ ಲಾಭ ನಷ್ಟಕ್ಕೋಸ್ಕರ ಅಲ್ಲ, ಮಂಡ್ಯ ಜಿಲ್ಲೆಗೆ ಸಕ್ಕರೆ ನಾಡು ಅಂತ ಬಂದಿರತಕ್ಕಂಥದ್ದು ಆ ಒಂದು ಶುಗರ್ ಫ್ಯಾಕ್ಟ್ರಿಯಿಂದ. ಅದರಲ್ಲಿ ಏನಾಗಿದೆ, ಅಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನು ಬಳಸ್ಕೊಂಡು ನಾವು ಇನ್ನೂ ಅತ್ಯುತ್ತಮವಾಗಿ ಮಾಡ್ಬೋದು, ಅದೆಲ್ಲ ಸಲಹೆಗಳನ್ನ ಕೊಟ್ಟಿದ್ವಿ. ಆದರೆ ಕೆಲವರು ಆ ಶುಗರ್ ಫ್ಯಾಕ್ಟ್ರಿ ಆಸ್ತಿಗಳ ಮೇಲೆ ಬಹಳ ಕಣ್ಣಿದೆ, ಕೆಲವರು ಹೇಳ್ತಾರೆ 1000-1500 ಕೋಟಿ ರೂಪಾಯಿ ಆಸ್ತಿ ಇದೆ ಅಂತಾರೆ. ಸರ್ಕಾರದವರು ನಮ್ಮ ಮೀಟಿಂಗಲ್ಲಿ ಕೊಟ್ಟಿದ್ದು ಕೇವಲ 240 ಕೋಟಿ ಅಂತ ಕೊಟ್ಟಿದ್ವಿ. ಇಲ್ಲೇ ಅರ್ಥ ಆಗ್ತದೆ ನಿಲುಗಳು ಎಲ್ಲೆಲ್ಲಿ ಯಾರ್ಯಾರ ಲಾಭ ಏನೇನು ಲಾಭ ಆಗ್ತದೆ ಅಂತಕ್ಕಂಥದ್ದು ಇಲ್ಲೇ ಗೊತ್ತಾಗ್ತದೆ. ನನಗೆ ಯಾವ ಲಾಭನೂ ಇಲ್ಲ, ಏನೂ ಇಲ್ಲ. ಸರ್ಕಾರ ನಡೆಸೋದು ಲಾಭ ಏನು ಬರ್ತದೆ? ಸರ್ಕಾರ ಗೌರ್ನಮೆಂಟ್ಗೆ ಕ್ರೆಡಿಟ್ ಬಂದ್ಬಿಡುತ್ತೆ. ಸರ್ಕಾರ ನಡೆಸಿದ್ರೆ ಅವ್ರನ್ನ ಕರ್ಕೊಂಡು ಸನ್ಮಾನ ಮಾಡಿ ಎಲ್ಲ ಕ್ರೆಡಿಟ್ನೂ ಅವರೇ ಕೊಡಿ ಅಂತ ಹೇಳ್ತಿದ್ದೆ. ಶುಗರ್ ಫ್ಯಾಕ್ಟ್ರಿನ ಶುರು ಮಾಡೋಕೆ ಆಗುತ್ತೆ ಏನು? ಇವತ್ತಾಗಲಿ 25 ವರ್ಷ ಶುರು ಮಾಡ್ತಾರೆ. ಅದು ಶುರು ಮಾಡಬೇಕಾದ್ರೆ ಮಿನಿಮಮ್ ಒಂದು 6 ತಿಂಗಳು ಬೇಕು, ಯಾಕೆಂದರೆ ಅಲ್ಲಿ ಹಲವಾರು ಬಾಯ್ಲರ್ಗಳು ಕೆಟ್ಟಿದ್ದಾವೆ, ಅದು ವರ್ಕಿಂಗ್ ಕಂಡೀಷನ್ ಇಲ್ಲ, ಇಲ್ಲ ಕೆಡಿಸಿದವರು ಗೊತ್ತಿಲ್ಲ, ಹಲವಾರು ಇದೆ ಇನ್ನೂ ಅಲ್ಲಿ. ಅದನ್ನು ಶುಗರ್ ಫ್ಯಾಕ್ಟ್ರಿ ರನ್ ಆಗೋದಿತ್ತು ಕೇವಲ 1000-1500 ಒಬ್ಬ ಟನ್ ಅದರ ಪ್ರಯತ್ನ, ಅಟ್ಲೀಸ್ಟ್ ದಿವಸಕ್ಕೆ ಒಂದು 5000 ಆಗಿದೆ. ಸಚಿವರು ಮತ್ತು ಸಂಸ್ಥೆ ಹೇಳಿ ನುರಿತವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ. ನಾನೇನು ತಪ್ಪಿದೆ? ಏನು ಶುಗರ್ ಫ್ಯಾಕ್ಟ್ರಿ ಪ್ರೈವೇಟ್ನವರೆಲ್ಲ ಏನು ರೈತರನ್ನ ಎತ್ಕೊಂಡು ರೈತರಿಗೆಲ್ಲ ಬೆನಿಫಿಟ್ ಮಾಡ್ತಾಯಿದ್ದಾರ? ಯಾರ್ಯಾರು ಶುಗರ್ ಪ್ರೈವೇಟ್ನವ್ರು ಏನೇನು ಮಾಡವ್ರೆ, ಎಷ್ಟು ಜನಗಳು ಮೋಸ ಮಾಡಿದ್ದಾರೆ, ರೈತರಿಗೆ ಹೆಂಗೆಂಗೆ ಗಗನಬಾಜಿತನ ಮಾಡಿದ್ದಾರೆ ಅಂತಕ್ಕಂಥದ್ದು ದಿನನಿತ್ಯ ನಿಮ್ಮ ಮೂಲಕ ನಾವು ನೋಡ್ತಾನೆ ಇರ್ತೀವಿ. ಇದಕ್ಕಿದ್ದಂಗೆ ಪ್ರೈವೇಟ್ನ ಮೂಲಕ ಏನಕ್ಕೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಅಂತ ಗೊತ್ತಿದೆ. ಪ್ರಕರಣ ಮಾಡಿ ಈ ಇಡೀ ಶುಗರ್ ಫ್ಯಾಕ್ಟ್ರಿ ಅಂತ ಆಸ್ತಿಯನ್ನು ಫ್ಯಾಕ್ಟ್ರಿಯನ್ನು ಸಂಪೂರ್ಣ ಸ್ವಾಹ ಮಾಡಿ ಕೊಟ್ಟಿದ್ದಾರೆ. ಸರ್, ಅವ್ರು ಹೇಳ್ತಾರೆ ಇದು ಖಾಸಗೀಕರಣದ ಮೊದಲನೇ ಅಂತ ಪ್ರಯತ್ನ ಪಡ್ತಾರೆ ಅಂತಂತವ್ರು ಮಾಡ್ತಾರೆ. ನಾನು ಒಟ್ಟಿಗೆ ಮಾಡ್ತಾರೆ ಅಂತ ಹೇಳಿದ್ನ, ಈ ಎನ್ ಜಿ ಎಫ್ ಏನಾಯಿತು, ITI ಏನಾಯಿತು, ಹಲವಾರು ಫ್ಯಾಕ್ಟ್ರಿಗಳು ಕಣ್ಮುಂದೆ ಸರ್ಕಾರಿ ಸ್ವಾಮ್ಯದ ಏನಾದರೂ ಇದ್ದಂಥ ಆಸ್ತಿಗಳು ಏನಾಯ್ತು, ಇವತ್ತು ಎಷ್ಟು 1,00,000 ಕೋಟಿ ಬೆಲೆ ಮಾಡ್ತಿದ್ದೋ ಅಂದರೆ ಏನೇನಾಗಿದೆ ನಮ್ಮ ಕಣ್ಮುಂದೆ ಇದೆ. ಶುಗರ್ ಫ್ಯಾಕ್ಟ್ರಿನ ಒಂದು ದಿವಸ ಇದೇ ರೀತಿ ಆಗ್ತದೆ, ಹಿಂದೆ ಎಲ್ಲ ನಂಬಿಕೆ ಇದೆ. ಅವರು ಈ ಜಿಲ್ಲೆಯ ಮಗನಾಗಿ ಇಂಥ ಕೆಟ್ಟ ಹೆಸರು ತೆಗೆದುಕೊಳ್ಳಲು ಹೋಗೋದಿಲ್ಲ, ಯಾಕೆಂದರೆ ಇದು ಇವರೇನೋ ಮಾಡಿದಂಥ ಒಂದು ಕೆಟ್ಟ ಕೆಲಸ ಶಾಶ್ವತ ಉಳ್ಕೊಂಡಿದೆ. ಈ ಇಡೀ ವಯಸ್ಸಿನಲ್ಲಿ ಅವರು